wisdom, ideas, and it all happens through the sound. Your ideas come through sound. Your thoughts come through sound, right? And it keeps your life sound, your health sound. So, singing together, don't think only people and the lead singers are singing, we simply have to look here and there, think something. Then it is not bhajan. Bhajan is when you participate in singing. That one sound is resonating in every mind, makes it bhajan. Sharing. Okay? So, even if you don't have the voice to sing, never mind. When you are in kirtan or bhajan, you just jump in and participate. Okay, now let us meditate. Come. Sit comfortably, easily. And let's close our eyes. Now let us share this one sound, Om, with everyone and the whole atmosphere. And let this sound resonate in the space within us and all around us. हमारे भीतर आकाश तत्व है, हमारे चारों ओर आकाश तत्व है. इस आकाश तत्व का गुण है शब्द. अब ओंकार के ध्वनि से हम अपने भीतर बाहर उस चैतन्य को गूंजने देते हैं, ओंकार को गूंजने देते. एक गहरी सांस लीजिए, ओ raises the cells of our body and every bit of our consciousness. It purifies and uplifts our spirit. Omkar hamare sharir ke kan kan ko shuddh kar deta hai, man ke kone kone ko pavitra kar deta hai. To phir ek baar gehri saans lete hain और ओंकार ध्वनि करते सुनते भी हैं. The name of the Brahman is Om. The name of the consciousness that you are and you are in is known by the sound Om. Om Brahm ke vachak hai, Ishwar ka naam hai. Hamare bhitar bahar jo akash hai, uska sachcha naam hai Om. फिर एक बार पूरे भाव के साथ ओंकार का उच्चारण करते हैं. Once again with our heart, let's chant Om. Breathing.
जो आकाश चारों ओर है, जिसमें हम हैं, जिसमें ये सारा संसार है, पृथ्वी है, यही ब्रह्म है। The space that we are in and everything is, the entire universe is in this space, this is Brahman. Honor the Brahman that's all around you. Satkar aur aadar se इस ब्रह्म को जाने, जो चारों ओर है, जो सब कुछ है और सबका है और सब जगह है, जो सब है।
सद्गुरु स्वरूपिणी भुवनेश्वरी मा राजेश्वरी मा भुवनेश्वरी मा माता अन्नपूर्णेश्वरी मा राजेश्वरी मा भुवनेश्वरी मा माता अन्नपूर्णेश्वरी मा विश्वलोचनी अम्ब विशालाक्षी मा श्री गुरु गुहजननी विशालाक्षी मा माता अन्नपूर्णे भुवनेश्वरी सद्गुरु स्वरूपिणी भुवनेश्वरी मा राजेश्वरी मा भुवनेश्वरी मा माता अन्नपूर्णेश्वरी मा मा राजेश्वरी मा ನಾವು ಒಬ್ಬರನ್ನು ಸ್ವೀಕಾರ ಮಾಡಲು ಹರಸಾಹಸ ಪಡುತ್ತೇವೆ ಆದರೆ ನೀವು ಎಲ್ಲರನ್ನೂ ಸರಳವಾಗಿ ಆರಾಮವಾಗಿ ಸ್ವೀಕಾರ ಮಾಡುತ್ತೀರಿ ಅದು ಹೇಗೆ ಒಬ್ಬನಿಲ್ಲದೆ ಮತ್ತೊಬ್ಬನಿಲ್ಲ ಒಬ್ಬನೇ ಎಲ್ಲರಲ್ಲೂ ಇದ್ದಾನೆ ಅನ್ನೋದನ್ನು ತಿಳ್ಕೊಂಡಾಗ ಸಹಜವಾಗಿ ಆಗ್ತದೆ ನಾನೊಬ್ಬನೇ ನಾನೇ ಎಲ್ಲರಲ್ಲೂ ಇದ್ದೀನಿ ಅವನೊಬ್ಬನೇ ಎಲ್ಲರಲ್ಲೂ ಇದ್ದಾನೆ ಅನ್ನೋ ಭಾವನೆ ಅನ್ನೋ ತಿಳುವಳಿಕೆ ಬಂದರೆ ತನ್ನಷ್ಟು ತಾನೇ ಆಗತ್ತೆ ಅಲ್ಲ ಒಂದು ತಾಯಿ ನೋಡಿ ಮಕ್ಕಳು ಹೆಂಗಿದ್ರು ಎಲ್ಲರನ್ನ ಸ್ವೀಕರಿಸ್ಕೋತಾಳೆ ಯಾಕೆ ಆತ್ಮೀಯತೆ ಇದೆ ಎಲ್ಲಿ ಆತ್ಮೀಯತೆ ಇರ್ತದೋ ಆವಾಗ ಅಲ್ಲಿ ದೋಷ ಕಂಡು ಬರೋದಿಲ್ಲ ಅವರಲ್ಲಿರೋ ಎಲ್ಲ ದೋಷಗಳನ್ನು ಹೊಟ್ಟೆ ಹಾಕೊಂಡು ಮುಂದೆ ಹೋಗ್ತೇವೆ ಹೌದೋ ಅಲ್ಲ ಇದು ಬಹಳ ಸಾಧಾರಣ ಇದೇನು ದೊಡ್ಡದೇನಂತದಿಲ್ಲ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ತಾಯಿ ನೋಡೋ ಹೆಂಡತ ಮಕ್ಕಳು ಹೆಂಗಿದ್ರು ಎಲ್ಲರನ್ನು ಸ್ವೀಕರಿಸ್ತಾರೆ ಗುರುದೇವ್ ಕೆಲವರು ನಮ್ಮ ಬಗ್ಗೆ ಏನೂ ತಿಳಿಯದೆ ನಮ್ಮ ಅಭಿಪ್ರಾಯವನ್ನು ಕೇಳದೆ ಅವರದೇ ಆದ ನಿರ್ಧಾರಗಳನ್ನು ನಮ್ಮ ಬಗ್ಗೆ ಹೇಳುತ್ತಾರೆ ಇದರಿಂದ ಬಹಳ ಕಸಿವಿಸಿ ಆಗುತ್ತದೆ ಇದನ್ನು ಹೇಗೆ ನಿಭಾಯಿಸುವುದು ಪ್ರಪಂಚದಲ್ಲಿ ಹಲವಾರು ತರದ ಜನ ಇದ್ದಾರೆ ಹಲವಾರು ಅಭಿಪ್ರಾಯಗಳಿರ್ತವೆ ಅದಕ್ಕೆ ಪ್ರಪಂಚ ಅಂತಿರೋದಿಲ್ಲ ಅಲ್ವಾ ಇದೆಲ್ಲರ ಮಧ್ಯದಲ್ಲಿ ಇರಬೇಕು ಇದ್ದು ಜಯಿಸಬೇಕು ಈಸಬೇಕು ಇದ್ದು ತಿಳ್ಕೊಳ್ಳಿ ಅಷ್ಟೇ ಎಲ್ಲ ತರದ ಜನ ಇದ್ದೇ ಇರ್ತಾರೆ ಹಲವಾರು ತರದ ಜನ ಹಲವಾರು ತರದ ಅಭಿಪ್ರಾಯಗಳು ಅದೇ ಪ್ರಪಂಚ ಎಲ್ಲರೂ ಒಬ್ಬರ ಹಂಗೆ ಇದ್ಬಿಟ್ರೆ ಹಂಗೆ ಇಲ್ಲಿ ಮೂರ್ಖರು ಇದ್ದಾರೆ ಬುದ್ಧಿವಂತರು ಇದ್ದಾರೆ ಇವೆರಡರಲ್ಲಿ ಮಧ್ಯದಲ್ಲಿ ಇರೋರು ಇದ್ದಾರೆ ಕೆಲವರು ಮೂರ್ಖರು ಅಂತಲೂ ಹೇಳೋಕ್ಕಾಗಲ್ಲ ಬುದ್ಧಿವಂತರು ಅಂತಲೂ ಹೇಳೋಕ್ಕಾಗಲ್ಲ ಅಂಥ ಜನನೂ ಇರ್ತಾರೆ ಎಲ್ಲ ಥರದ ಜನದಲ್ಲಿ ಎಲ್ಲ ಥರದ ಪ್ರಪಂಚದಲ್ಲೂ ಮಧ್ಯದಲ್ಲಿ ಇರಬೇಕು ಇದ್ದು ಜಯಿಸಬೇಕು ಅಲ್ವಾ
ಪ್ರತಿದಿನ ಸಾಧನೆ ಮಾಡಬೇಕು ಅಂದಾಗ ಏನೋ ಸೋಮಾರಿತನ ಉಂಟಾಗುತ್ತದೆ ಇದನ್ನು ಉತ್ಸಾಹದಿಂದ ಹೇಗೆ ಮಾಡುವುದು ಈಗ ನಾನು ಹೇಳಿದ್ರೆ ಅದನ್ನ ಫಾಲೋ ಮಾಡೋಕ್ಕೆ ಕೂಡ ಸೋಮಾರಿತನ ಬಂದ್ರೆ ಏನು ಮಾಡ್ತೀಯಪ್ಪ ಅಲ್ಲ ಸೋಮಾರಿತನ ಇದ್ರೆ ಇದು ಏನು ಮಾಡೋದು ಅದರಿಂದ ಬರಬೇಕು ಅಂತ ನಿನಗೆ ಮನಸ್ಸಿನಲ್ಲಿ ಬಂದಾಗ ಅದನ್ನ ಖಂಡಿತ ಬಂದೇ ಬರ್ತೀಯ ನಮ್ಮ ಸುತ್ತಮುತ್ತಲಿರುವ ಇರುವವರು ಗುರುಗಳ ಮತ್ತು ಜ್ಞಾನದ ಬಗ್ಗೆ ಭಕ್ತಿ ಮತ್ತು ಆಸಕ್ತಿಯನ್ನು ಹೊಂದಿರುತ್ತಾರೆ ಆದರೆ ಅದನ್ನು ಪಡೆಯಲು ಹಿಂದೇಟು ಹಾಕುತ್ತಾರೆ ಅವರಿಗೆ ನಾವು ಹೇಗೆ ಸಹಾಯ ಮಾಡಬಹುದು ಅದು ಹೇಗೆ ಮಾಡಬೇಕು ಅಂತ ನೀನೇ ಯೋಚನೆ ಮಾಡು ನಿಮಗೂ ಬುದ್ಧಿ ಕೊಟ್ಟಿದ್ದಾನೆ ಅಲ್ವಾ ಭಗವಂತ ಅದನ್ನು ಉಪಯೋಗಿಸಿ ಹೆಂಗೆ ಮಾಡಬೇಕು ಅಂತ ಯೋಚನೆ ಮಾಡು ಎಲ್ಲನೂ ನಾವೇ ಹೇಳಬೇಕು ಅಂದ್ರೆ ಹೆಂಗಾಗತ್ತಪ್ಪ ನೀನು ಸ್ವಲ್ಪ ಯೋಚನೆ ಮಾಡು ಹೆಂಗೆಲ್ಲ ಜನಗಳಿಗೆ ಹೇಳ್ಬೋದು ಒಬ್ಬ ಶಿಷ್ಯ ಅಥವಾ ಭಕ್ತ ಪಾಲಿಸಬೇಕಾದಂತಹ ನಿಯಮಗಳಿವೆ ಸರಳತೆ ಸಹಜತೆ ಪ್ರಾಮಾಣಿಕತೆ ಒಂದು ಹಾಡಿದೆಯಲ್ಲ ಮುಚ್ಚು ಮರೆ ಇಲ್ಲದೆ ನಿನ್ನ ಮುಂದೆಲ್ಲವನ್ನು ಬಿಚ್ಚಿಡುವೆ ಓ ಗುರುವೇ ಅಂತರಾತ್ಮ ಕೇಳಿದೆಯಲ್ಲ ಆ ಥರ ಅಂತರಾತ್ಮನ ಮುಂದೆ ಎಲ್ಲ ಬಿಚ್ಚಿಡೋ ಹಾಗೆ ಮುಚ್ಚು ಮರೆ ಇಲ್ಲದೆ ನಿನ್ನ ಬಿಚ್ಚಿಡುವೆ ಓ ಗುರುವೇ ಅಂತರ ಹಾಗೆ ಬಿಚ್ಚು ಬಿಚ್ಚು ಮನದಿಂದ ಇರಬೇಕು ಮುಚ್ಚು ಮನ ಅಲ್ಲ ಬಿಚ್ಚು ಮನ ಮನ್ನಣೆಯ ದಾಹ ಆತ್ಮವನ್ನೇ ತಿನ್ನುತ್ತದೆ ಎಂದು ಕಗ್ಗದಲ್ಲಿ ಹೇಳಿದ್ದಾರೆ ಮನ್ನಣೆಯ ದಾಹವನ್ನು ಮೀರುವುದು ಹೇಗೆ ಇಷ್ಟು ತಿಳ್ಕೊಂಡ್ಬಿಟ್ರೇನೆ ಸಾಕಾಗ್ತದೆ ಮನ್ನಣೆಯ ದಾಹ ಇದೆ ಇದು ನನ್ನ ಆತ್ಮನ ನುಂಗ್ತಾ ಇದೆ ಅನ್ನೋ ಅರಿವಿ ಬಂದ ಕೂಡಲೇನೆ ಆ ದಾಹ ಶಾಂತವಾಗ್ಲಿಕ್ಕೆ ಶುರು ಆಗೋಯ್ತು ಅಂತ ತಿಳ್ಕೊಳ್ತೆ ಅದಕ್ಕೆ ಈ ವಚನಗಳು ಈ ಮಾತುಗಳೆಲ್ಲ ಇರೋದೇನು ಅದು ನಮಗೆ ಜ್ಞಾಪಿಸ್ತವೆ ಮತ್ತೆ ಮತ್ತೆ ಜ್ಞಾಪಿಸ್ತವೆ ಇವಾಗ ನದಿನಲ್ಲಿ ಮುಳುಗೋ ಅವನಿಗೆ ನದಿನಲ್ಲಿ ಮುಳುಗೋವನಿಗೆ ಏನ್ ಮಾಡ್ತಾನೆ ಅಲ್ಲಿರೋ ಒಂದು ಕಟ್ಟಿಗೆನೋ ಒಂದು ಮರನೋ ಹಿಡ್ಕೊಂಡ್ಬಿಡ್ತಾನೆ ಆ ಮರ ಹಿಡ್ಕೊಂಡ್ಬಿಟ್ಟ ತಕ್ಷಣ ಅವನು ಮುಳುಗೋದಿಲ್ಲ ತೇಲ್ತಾ ಹೋಗ್ತಾ ಇರ್ತಾನೆ ಅದ್ರ ಹಿಂದೆ ಹಾಗೇನೆ ಈ ವಚನಗಳು ಇವೆಲ್ಲ ಏನು ಸಾಹಿತ್ಯಗಳು ಜ್ಞಾನ ಹೇಗೆಂದ್ರೆ ಸೂತ್ರಗಳಿದ್ದಾನೆ ಒಂದು ಹಗ್ಗ ಹಗ್ಗ ಇಟ್ಕೊಂಡ್ಬಿಟ್ರೆ ಇಡೀ ಎಂತ ಪ್ರವಾಹದಲ್ಲೂ ಕೂಡ ಬಚಾವ್ ಆಗ್ತಾವ ಮುಂದೆ ಅದರಿಂದ ದಾಟಿ ಹೋಗ್ತಾವೆ ಇರ್ಬೋದು ಗುರುದೇವ್ ಭಕ್ತ ಕೋ ಗುರು ಕಿ ಇತ್ನಿ ಯಾದ್ ಆತಿ ಹೈ ಕ್ಯಾ ಗುರು ಭಿ ಭಕ್ತ ಕಿ ದರದ ಕೋ ಮಹಸೂಸ್ ಕರ್ ಸಕ್ತೆ ಹೈ ಹೋತಾ ಹಿ ತೋ ಹೈ ಮಹಸೂಸ್ ತೋ ಕ್ಯೋ ನಹೀ ಕರ್ತೆ ಗುರು ಜಡ ತೋಡಿ ನಾ ಹೈ जड़ को कोई चीज महसूस नहीं होगा जो चेतन है उनको तो सब महसूस होता है कहते हैं आप गुरु को नहीं चुनते गुरु आपको चुनते हैं पर अगर मुझे ऐसा लगे कि मैं एक से ज्यादा गुरुज के द्वारा चुना जा रहा हूं तो मुझे गुरु के साथ इनर कनेक्शन के अलावा और किन किन बातों का ध्यान रखना चाहिए ताकि मैं सही राह पे चल के अपने गुरु के साथ चल पाऊं मेरे गुरु यही हैं ये मुझे कैसे पता चलेगा बाप रे ये तो बड़ा जटिल हो गया भाई समस्या तुम्हें चारों वो चारों गुरु खींच रहे हैं होते बाप रे ये तो बड़ी बड़ी समस्या
गुरु तो यही चाहते हैं कि तुम खुश रहो, तुम आगे बढ़ो। वो थोड़ी ना ये चाहेंगे तो मेरे पीछे चलो, मेरा हाथ पकड़ो, ये थोड़ी ना कहेंगे। जो कोच होता है स्विमिंग पूल के ऊपर रहता है, वो ये चाहता है ये अच्छे से तैरे, तैरना सीख ले। ये नहीं बोले कि मेरे हाथ पकड़ के ही तैरो, कोई बात नहीं तुम रबर ट्यूब पहन के भी तैरो, रबर ट्यूब तुम्हें पसंद है तो वो पहन।